ಜೀವನ ಅನ್ನೋದು ಸೋಲು ಗೆಲುವಿನ ಆಟ ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಬೇಕೆಂಬ ಛಲವಿರುತ್ತದೆ ಬದುಕಿನ ಕಷ್ಟ ಕೋಟಲೆಗಳನ್ನು ಪ್ರತಿಭಟಿಸುವುದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ಯಶಸ್ಸು ಖಂಡಿತ ನಗುವ ಮೊಗದಲ್ಲಿ ಬೆಟ್ಟದಷ್ಟು ನೋವಿದೆ ನೋವಿನ ಮನದಲ್ಲಿ ಕಾಣದಷ್ಟು ಕನಸಿದೆ ಕನಸ ಕಾಣುವ ಹಾದಿಯಲ್ಲಿ ಕಂಡರಿಯದ ಛಲವಿದೆ ಛಲವಿರುವ ಜೀವನದಲ್ಲಿ ಗುರಿ ಮುಟ್ಟುವ ಬಲವಿದೆ ಎಷ್ಟೇ ಸಂಬಂಧಿಕರು ಸ್ನೇಹಿತರು ಇದ್ದರೂ ಕೂಡ ಕೆಲವೊಂದು ಪರಿಸ್ಥಿತಿಯಲ್ಲಿ ನಾವು ಒಂಟಿ ಅನಿಸಿಬಿಡುತ್ತದೆ ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವು ತುಂಬಿದ ಕತೆ ಇರುತ್ತದೆ ಹಾಗೆಯೇ ಆ ನೋವಿನ ಕತೆಗೂ ಯಶಸ್ವಿ ಅಂತ್ಯವಿರುತ್ತದೆ ಆದ್ದರಿಂದ ನೋವನ್ನು ಕೂಡ ಸ್ವೀಕರಿಸಿ ಯಶಸ್ಸಿನ ಕಡೆ ಹೆಜ್ಜೆ ಇಡಿ ನಡೆಯೋ ದಾರಿಯಲ್ಲಿ ನಿಯತ್ತು ಇದ್ದರೆ ತಡೆಯೋ ತಾಕತ್ತು ಯಾರಿಗೂ ಇರೋದಿಲ್ಲ ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ ನಿನ್ನತನವನ್ನು ಅಡವಿಟ್ಟು ಯಾರನ್ನೂ ನೀನು ಪ್ರೀತಿಸುವ ಅಗತ್ಯವಿಲ್ಲ ಏಕೆಂದರೆ ಇಲ್ಲಿ ಯಾರೂ ಯಾರಿಗೆ ಅನಿವಾರ್ಯರಲ್ಲ ಮಕ್ಕಳಲ್ಲಿ ಸಾಧಿಸುವ ಛಲ ಹುಟ್ಟಿಸುವಂಥ ಪ್ರೇರಣಾತ್ಮಕ ಹೇಳಿಕೆಗಳು ಯಾವುದಾದ್ರೂ ಕೆಲಸ ಶುರು ಮಾಡಿದ ಮೇಲೆ ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡದೆ ಕೆಲಸ ಮಾಡಿ ನಿಯತ್ತಾಗಿ ದುರ್ಯೋರಿಗೆ ಫಲ ಇದ್ದೇ ಇರುತ್ತದೆ ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಲಿ ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಗಿಸುವುದು ಯಶಸ್ಸಿನ ಮೊದಲ ಜೀವ ನೋಡಿದವರಿಗೆ ಹೋದ ಜೀವ ಪ್ರಪಂಚದಲ್ಲೊಂದಾಗಿತ್ತು ಕಳೆದುಕೊಂಡವರಿಗೆ ಹೋದ ಜೀವವೇ ಪ್ರಪಂಚವಾಗಿತ್ತು ನಿನ್ನ ಜೀವನದಲ್ಲಿದ್ದ ವರ್ಷಗಳಲ್ಲ ಕೌಂಟ್ ಆಗೋದು ಆ ವರ್ಷಗಳಲ್ಲಿದ್ದ ನಿನ್ನ ಜೀವನ ಮಾತ್ರ ಲೆಕ್ಕ ಆಗುತ್ತದೆ ಕಲಿಯೋದನ್ನ ಯಾವತ್ತೂ ನಿಲ್ಲಿಸಬೇಡ ಯಾಕೆಂದರೆ ಜೀವನ ಕಲಿಯೋದನ್ನ ನಿಲ್ಲಿಸಿದ ನಿಲ್ಲಿಸೋದಿಲ್ಲ ಕಷ್ಟದಲ್ಲೂ ನಗುವುದೇ ಜೀವನ ಕತ್ತಲೆಯಿಲ್ಲದಿದ್ರೆ ನಕ್ಷತ್ರಗಳು ಮಿನುಗುವುದು ಕಾಣೋದಿಲ್ಲ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಯಾವತ್ತಿಗೂ ಸಿಗುತ್ತದೆ ಅವಕಾಶಗಳು ಸಿಗೋದಿಲ್ಲ ನೀನೇ ಸೃಷ್ಟಿ ಸೃಷ್ಟಿಸಿಕೊಳ್ಳಬೇಕು ನಿನ್ನತನವನ್ನು ನಾಶಪಡಿಸುತ್ತಿದೆ ಅಂದ್ರೆ ಅದು ಪ್ರೀತಿಯಲ್ಲ ಯಾವುದೂ ಸುಲಭವಾಗಿ ಸಿಗೋದಿಲ್ಲ ಗಿಳಿಯ ರೀತಿ ಬದುಕಬೇಡ ಗರುಡನ ಥರ ಬದುಕು